ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ತೆ. ಎಲ್ಲರಿಗೂ ಕೂಡ ಸೆಪ್ಟೆಂಬರ್ 15, 2023 ಪ್ರಚಲಿತ ಘಟನೆಗಳಿಗೆ ನಿಮಗೆ ಸ್ವಾಗತ. ಮೊದಲನೇದಾಗಿ ನಮ್ಮ ಒಂದು ಚಾನಲ್ನ ಪ್ರಚಲಿತ ಘಟನೆಗಳನ್ನು ಶುರು ಮಾಡೋದಕ್ಕಿಂತ ಮುಂಚೆ ಪ್ರತಿದಿನ ನಿಮಗೆ ಯಾವ ರೀತಿಯಲ್ಲಿ ಕ್ಲಾಸಸ್ಗಳನ್ನು ಮಾಡಿಕೊಡಲಾಗ್ತದೆ ಅಂತ ಇಲ್ಲಿ ತಿಳಿಸ್ಬಿಡ್ತೇನೆ. ಅದಾದ ಬಳಿಕ ಒಂದೊಂದಾಗಿ ಕ್ಲಾಸಸ್ಗಳನ್ನು ನಾವು ನೋಡ್ಕೊಳ್ತಾ ಹೋಗೋಣ. ತುಂಬ ಇಂಪಾರ್ಟೆಂಟ್ ಆಗಿ ನಮ್ಮ ಒಂದು ಚಾನಲ್ನಲ್ಲಿ ಪ್ರತಿದಿನ ಇಲ್ಲಿ ಪ್ರಚಲಿತ ಘಟನೆಗಳ ಒಂದು ಸರಣಿಗಳನ್ನು ನಾವು ನೋಡ್ಕೊಳ್ತಾ ಹೋಗ್ತಾ ಇದ್ದೇವೆ. ಎಕ್ಸಾಮ್ ಇನ್ ಕನ್ನಡ ಚಾನಲ್ನಲ್ಲಿ ನಿಮಗೆ ಪ್ರತಿದಿನ ಇಲ್ಲಿ ಒನ್ ಲೈನರ್ ಕರೆಂಟ್ ಅಫೇರ್ಸ್ ಸಿಗ್ತವೆ, ಪ್ರಚಲಿತವಾಗಿರ್ತಕ್ಕಂಥ ಬಹು ಆಯ್ಕೆ ಪ್ರಶ್ನೆಗಳು ಸಿಗ್ತವೆ, ಮತ್ತು ಇಲ್ಲಿ ಪ್ರಚಲಿತವಾಗಿರ್ತಕ್ಕಂಥ ಪೇಪರ್ ಕಟ್ಟಿಂಗ್ಸ್ಗಳಿಗೆ ಮಾಹಿತಿ ಸಿಗ್ತದೆ. ನೆಕ್ಸ್ಟು ಇಲ್ಲಿ ಭೂಗೋಳಕ್ಕೆ ಸಂಬಂಧಪಟ್ಟಂತೆ ಒಂದು ಮ್ಯಾಪ್ ಪ್ರಶ್ನೆ ಇರ್ತದೆ, ಕೊನೆಯದಾಗಿ ಕ್ವಿಜ್ ಪ್ರಶ್ನೆ ಇರ್ತದೆ. ಈ ರೀತಿಯಾಗಿ ನಮ್ಮ ಒಂದು ಚಾನಲ್ನಲ್ಲಿ ಕ್ಲಾಸಸ್ಗಳನ್ನು ನಿಮಗೆ ಕೊಡುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಹೋಗ್ತಾ ಇದ್ದೇವೆ. ನಮ್ಮ ಪ್ರಯತ್ನ ನಿಮಗೆ ಏನಾದರೂ ಹೆಲ್ಪ್ಫುಲ್ ಆಗ್ತಾ ಇದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ನ ಮಾಡ್ಬೋದು, ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋನ ಶೇರ್ ಮಾಡ್ಬೋದು, ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಮಾಡ್ಕೋಬೋದು. ಈ ರೀತಿ ಮಾಡುವುದರ ಮೂಲಕ ನೀವು ನಮಗೆ ಸಪೋರ್ಟ್ನ ಮಾಡ್ಬೋದು. ಓಕೆ, ತುಂಬ ಇಂಪಾರ್ಟೆಂಟ್ ಆಗಿ ಪ್ರತಿದಿನ ಕ್ಲಾಸಸ್ಗಳನ್ನು ಮಾಡ್ಕೊಳ್ತಾ ಹೋಗ್ತಾ ಇದ್ದೇವೆ, ಎಲ್ಲರೂ ಕೂಡ ಅದನ್ನು ಯೂಸ್ ಮಾಡ್ಕೊಳ್ಳಿ. ಓಕೆ, ಬನ್ನಿ ಈಗ ಡೈರೆಕ್ಟಾಗಿ ಮೊದಲನೇದಾಗಿ ನಮ್ಮ ಒಂದು ಥಂಬ್ನೇಲ್ ಕ್ವೆಶನ್ ನೋಡೋಣ. ಥಂಬ್ನೇಲ್ ಕ್ವೆಶನ್ ಏನಪ್ಪ ಇದೆ ಅಂತ ಅಂದರೆ, ಇಲ್ಲಿ ನೋಡಿ ತುಂಬ ಇಂಪಾರ್ಟೆಂಟು, G20 ಯಶದ ಬೆನ್ನಲ್ಲೇ ಕ್ವಾಡ್ ಆತಿಥ್ಯಕ್ಕೆ ಸಜ್ಜು ಅಂತ ಇದೆ. ಏನಪ್ಪ G20 ಏನಿದು ಅಂತ ನೋಡೋದಾದರೆ, G20 ಇತ್ತೀಚೆಗೆ ಆತಿಥ್ಯವನ್ನು ವಹಿಸಿದಂಥ ಒಂದು ದೇಶ ಯಾವುದಪ್ಪ ಅಂತಂದರೆ ಭಾರತ. ನೆಕ್ಸ್ಟು ಮುಂದಿನ ಒಂದು ಆತಿಥ್ಯ ಯಾವ ದೇಶ ವಹಿಸ್ತದೆ ಅಂತಂದರೆ ಬ್ರೆಜಿಲ್ ದೇಶ ಇಲ್ಲಿ ವಹಿಸ್ತದೆ. ಇದನ್ನು ಕೂಡ ಎಲ್ಲರಿಗೂ ಕೂಡ ಗೊತ್ತಿದೆ, ಬ್ರೆಜಿಲ್ ದೇಶ ಮುಂದಿನ ಒಂದು ವರ್ಷ ಇಲ್ಲಿ ಆತಿಥ್ಯವನ್ನು ವಹಿಸ್ತದೆ, ಅದು ಕೂಡ ಗೊತ್ತಿದೆ. ಓಕೆ, ಇಲ್ಲಿ ಸೆಪ್ಟೆಂಬರ್ 15 ಒಂದು ಏನು ಕರೆಂಟ್ ಅಫೇರ್ಸ್ನ ಒಂದು ಏನು ಥಂಬ್ನೇಲ್ ಕ್ವೆಶನ್ ನೋಡೋದಾದರೆ, ಏನಪ್ಪ ಇದು ಕ್ವಾಡ್ ಅಂತ ನೋಡೋದಾದರೆ ಟೋಟಲ್ ಆಗಿ 4 ದೇಶಗಳು ಬರ್ತವೆ. ಯಾವ ಯಾವುದಪ್ಪ ಅಂತಂದರೆ USA, ಜಪಾನ್, ಇಂಡಿಯಾ ಮತ್ತು ಆಸ್ಟ್ರೇಲಿಯಾ, 4 ದೇಶಗಳು ಬರ್ತವೆ. ಈ ಒಂದು 4 ದೇಶಗಳ ಒಂದು ಸಂಘಟನೆಯನ್ನು ನಾವು ಕ್ವಾಡ್ ಸಂಘಟನೆ ಅಂತ ಕರಿತೇವೆ. ಈ ಕ್ವಾಡ್ ಸಂಘಟನೆಯಲ್ಲಿ ಯಾವ ದೇಶ ಇಲ್ಲ ಅಂತ ಇಲ್ಲಿ ಕೇಳಿದ್ದಾರೆ. ನೋಡೋ ಆಪ್ಷನ್ ನೋಡಿ, ಜರ್ಮನಿ, ಅಮೇರಿಕಾ, ಭಾರತ ಮತ್ತು ಜಪಾನ್. ನಾನು ಈಗಾಗಲೇ ಹೇಳಿದೆ, 4 ದೇಶಗಳಲ್ಲಿ ಒಂದು ದೇಶ ಇಲ್ಲಿ ಇಲ್ಲ ಇದರೊಳಗೆ. ಅದು ಯಾವುದಪ್ಪ ಅಂತಂದರೆ ಆಸ್ಟ್ರೇಲಿಯಾ ಇರಬೇಕಾಗಿತ್ತು, ಇಲ್ಲಿ ಜರ್ಮನಿಯನ್ನು ಹಾಕಿದ್ದಾರೆ. ಹಾಗಾಗಿ ಇಲ್ಲಿ ಆಪ್ಷನ್ ಇಲ್ಲಿ ಜರ್ಮನಿ ಸರಿಯಾದ ಉತ್ತರ, ಜರ್ಮನಿ ಇಲ್ಲಿ ಸರಿಯಾದ ಉತ್ತರ ಆಗಿರ್ತದೆ. ತುಂಬ ಇಂಪಾರ್ಟೆಂಟು, ಇದೇ ರೀತಿಯಲ್ಲಿ ನಿಮ್ಮ ಒಂದು PC ಎಕ್ಸಾಮ್, PSA ಎಕ್ಸಾಮ್, ಬೇರೆ ಬೇರೆ ಎಕ್ಸಾಮ್ಗಳಲ್ಲಿ ತುಂಬ ಸಲ ಕೇಳಿಬಿಟ್ಟಿದ್ದಾರೆ ಇಂಥ ಕ್ವೆಶನ್ಗಳು. ಅದಕ್ಕಾಗಿ ನೆನ್ಪಿಟ್ಕೊಳ್ಳಿ, ಕ್ವಾಡ್ ದೇಶದಲ್ಲಿ ಯಾವ ದೇಶ ಇಲ್ಲಪ್ಪ ಅಂತಂದರೆ ಇಲ್ಲಿ ಜರ್ಮನಿ ಇಲ್ಲ. ಯಾವ್ಯಾವ ಇದಾವೆ ಅಂತಂದರೆ ಕೇಳಿದರೆ, ಅಮೇರಿಕಾ, ಆಸ್ಟ್ರೇಲಿಯಾ, ಜಪಾನ್ ಮತ್ತು ಇಂಡಿಯಾ, 4 ದೇಶ ಇದ್ದಾವೆ. ಇಂಡಿಯಾ ಅಲ್ಲ, ಭಾರತ. ಓಕೆ, ಈ ಒಂದು G20 ಮತ್ತು ಇಲ್ಲಿ ನಮ್ಮ ಒಂದು ಭಾರತ ದೇಶ ಇಲ್ಲಿ ಆತಿಥ್ಯವನ್ನು ವಹಿಸಿತ್ತು 18ನೇ ಒಂದು G20 ಸಭೆಗೆ. ನೆಕ್ಸ್ಟು ಇಲ್ಲಿ ಕ್ವಾಡ್ ದೇಶಕ್ಕೂ, ಈಗ ಕ್ವಾಡ್ ಏನು ಸಂಘಟನೆ ಇದೆ ಅದಕ್ಕೂ ಈಗ ನೆಕ್ಸ್ಟ್ ಇಲ್ಲಿ ಆತಿಥ್ಯವನ್ನು ವಹಿಸ್ತದೆ. ಆ ಒಂದು ಆತಿಥ್ಯವನ್ನು ವಹಿಸೋದಕ್ಕೆ ಇಲ್ಲಿ ಮಾಹಿತಿಗಳನ್ನು ಕೊಟ್ಟಿದ್ದಾರೆ, ಇಷ್ಟನ್ನು ನೆನ್ಪಿಟ್ಕೊಳ್ಳಿ. ಓಕೆ, ಬನ್ನಿ ಈಗ ಡೈರೆಕ್ಟಾಗಿ ನಮ್ಮ ಒಂದು ಏನು ಪ್ರತಿದಿನ ನಮ್ಮ ಒಂದು ಏನು ಮ್ಯಾಪ್ ಪ್ರಶ್ನೆ ಇರ್ತದೆ ನೋಡ್ಕೊಳ್ತಾ ಬರೋಣ. ಮ್ಯಾಪ್ ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಇರ್ತದೆ, ಎಲ್ಲರೂ ಕೂಡ ನೀವು ಕಾಮೆಂಟ್ ಬಾಕ್ಸ್ ಮೂಲಕ ಆನ್ಸರ್ನ ಮಾಡ್ಬೋದು. ಮ್ಯಾಪ್ ಪ್ರಶ್ನೆ, ಇವತ್ತಿನ ಮ್ಯಾಪ್ ಪ್ರಶ್ನೆ ನೋಡೋದಾದರೆ ತುಂಬ ಇಂಪಾರ್ಟೆಂಟ್ ಇದೆ. ಏನಪ್ಪ ಇವತ್ತಿನ ಒಂದು ಮ್ಯಾಪ್ ಪ್ರಶ್ನೆ ಇಂಪಾರ್ಟೆಂಟ್ ಅಂತ ಅಂದರೆ, ನೋಡಿ ಇಲ್ಲಿ ಸುಮಾತ್ರ ಎಂಬತಕ್ಕಂಥ ಒಂದು ಐಸ್ಲ್ಯಾಂಡ್ ಯಾವ ದೇಶಕ್ಕೆ ಸಂಬಂಧ ಹೊಂದಿದೆ, ಎಲ್ಲರೂ ಕೂಡ ನೀವು ಕಾಮೆಂಟ್ ಬಾಕ್ಸ್ ಮೂಲಕ ಆನ್ಸರ್ನ ನೀವು ಮಾಡ್ಬೋದು. ತುಂಬ ಇಂಪಾರ್ಟೆಂಟ್ ಇದೆ, ಯಾರ್ಯಾರು ಕಾಮೆಂಟ್ ಬಾಕ್ಸ್ ಮೂಲಕ ಆನ್ಸರ್ನ ಮಾಡ್ತೀರಾ ನೋಡೋಣ. ಓಕೆ, ಬನ್ನಿ ಈಗ ಡೈರೆಕ್ಟಾಗಿ ನಮ್ಮ ಒಂದು ಪೇಪರ್ ಆರ್ಟಿಕಲ್ಸ್ಗಳನ್ನು ನೋಡ್ಕೊಳ್ತಾ ಹೋಗೋಣ. ತುಂಬ ಇಂಪಾರ್ಟೆಂಟ್ ಇದ್ದಾವೆ ಪೇಪರ್ ಆರ್ಟಿಕಲ್ಸ್ಗಳು ಕೂಡ, ಒಂದೊಂದಾಗಿ ನೋಡೋಣ. ನೋಡಿ ಇಲ್ಲಿ ಮೊದಲನೇ ಪ್ರಶ್ನೆ, ನಂತರದ ವೈದಿಕ ಕಾಲದಲ್ಲಿ ಕೆಳಗಿನ ಯಾವ ದೇವರು ಸರ್ವೋಚ್ಚ ಸ್ಥಾನವನ್ನು ಗಳಿಸಿದ್ದರು ಅಂತ ಕೇಳಿದರೆ, ಇಲ್ಲಿ ಸರಿಯಾದ ಉತ್ತರ ಇಲ್ಲಿ ಪ್ರಜಾಪತಿ ಎಂಬತಕ್ಕಂತಹ ಒಂದು ದೇವರು. ಪ್ರಜಾಪತಿ ಎಂಬತಕ್ಕಂಥ ದೇವರು ನಂತರ ವೈದಿಕ ಕಾಲ ಅಂತ ಅಂದರೆ ಲೇಟರ್ ವೈದಿಕ ಏಜ್ ಅಂತ ಕರಿತೇವೆ. ಉತ್ತರ ವೈದಿಕ ಕಾಲ ಮತ್ತು ಇಲ್ಲಿ ಪೂರ್ವ ವೈದಿಕ ಕಾಲ ಅಂತ ಕರಿತೇವೆ. ಉತ್ತರ ವೈದಿಕ ಕಾಲದಲ್ಲಿ ಇಲ್ಲಿ ಏನು ಪ್ರಜಾಪತಿ ಎಂಬತಕ್ಕಂಥ ಒಂದು ದೇವರು ಇದ್ದಾರೆ, ಇದಕ್ಕೆ ಇದು ಈ ಒಂದು ದೇವರು ಸರ್ವೋಚ್ಚ ಸ್ಥಾನವನ್ನು ಗಳಿಸಿದರು. ಹಾಗಾಗಿ ಇಲ್ಲಿ ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ ಆಗಿರ್ತದೆ. ನಂತರದ ವೈದಿಕಾವಧಿಯಲ್ಲಿ ಜನರ ಒಂದು ಭೌತಿಕ ಜೀವನದಲ್ಲಿ ಬದಲಾವಣೆಗಳು ಕೂಡ ಕಾಣ್ತವೆ. ಸ್ವಾಭಾವಿಕವಾಗಿ ದೇವರು ತಮ್ಮ ಒಂದು ಮತ್ತು ದೇವತೆಗಳ ಒಂದು ಬಗೆಗಿನ ಅವರ ಮನೋಭಾವದಲ್ಲಿ ಬದಲಾವಣೆ ಕೂಡ ಆಗಿರ್ತದೆ. ಋಗ್ವೇದ ಕಾಲದಲ್ಲಿ ಎರಡು ಪ್ರಮುಖ ದೇವರುಗಳಾದ ಇಂದ್ರ ಮತ್ತು ಅಗ್ನಿಗಳನ್ನು ಎಲ್ಲರೂ ಪೂಜೆ ಮಾಡ್ತಾ ಇರ್ತಾರೆ. ಮಾತ್ರ ಇಲ್ಲಿ ಉತ್ತರ ವೈದಿಕ ಕಾಲದಲ್ಲಿ ಅವರಿಗೆ ಬದಲಾಗಿ ಸೃಷ್ಟಿಕರ್ತ ಎಂದು ಕರೆಯಲ್ಪಡುವ ಪ್ರಜಾಪತಿಯು ಇಲ್ಲಿ ಸರ್ವೋಚ್ಚ ಆಗಿರ್ತಾನೆ. ಓಕೆ, ಮುಂದಿನ ಒಂದು ಪ್ರಶ್ನೆ ನೋಡೋಣ. ಭಾರತೀಯ ಮೂಲದ ವಿವಿಧ ದೇಶಗಳ ಮುಖ್ಯಸ್ಥರು ಯಾರು ಅಂತ ಕೇಳಿದರೆ, ಸಿಂಗಾಪುರ್ ಅಧ್ಯಕ್ಷ ಥರ್ಮನ್ ಷಣ್ಮುಖ ರತ್ನಂ ಅಂತ ಇದೆ, UK ಪ್ರಧಾನಿ ರಿಷಿ ಸುನಕ್, ಐರ್ಲೆಂಡ್ ಪ್ರಧಾನಿ ಲಿಯೋ ವರದ್ಕರ್, ಪೋರ್ಚುಗಲ್ ಪ್ರಧಾನಿ ಆಂಟೋನಿಯೋ ಕೋಸ್ಟಾ, ಟ್ರಿನಿಡಾಡ್ ಮತ್ತು ಟೊಬ್ಯಾಗೋ ಅಧ್ಯಕ್ಷ ಇಲ್ಲಿ ಕ್ರಿಸ್ಟಿನ್ ಕಂಗುಲು, ಸಿಶೆಲ್ಸ್ ಅಧ್ಯಕ್ಷ ತರಂಗ್ ರಾಮಕಲನ್, ಗಯಾನ ಅಧ್ಯಕ್ಷ ಇಲ್ಲಿ ಇರ್ಫಾನ್ ಅಲಿ, ಸೂರಿನಾಮ್ ಅಧ್ಯಕ್ಷ ಚಾಂಗ್ ಸಥೋಕಿ, ಮಾರಿಷಸ್ ಅಧ್ಯಕ್ಷ ಪೃಥ್ವಿರಾಜ್ ಸಿಂಗ್ ರೂಪನ್, ಮತ್ತು 17 ಮಾರಿಷಸ್ನ ಪ್ರಧಾನಿ ಪ್ರವಿಂದ ಜುಗನ್ನಾಥ್ ಅಂತ ಕೊಟ್ಟಿದ್ದಾರೆ. ಓಕೆ, ಮುಂದಿನ ಆರ್ಟಿಕಲ್ ನೋಡೋಣ. ನೋಡಿ ಇಲ್ಲಿ
ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ ಎಲ್ಲಿದೆ ಅಂತ ಕೇಳಿದರೆ ಕರ್ನಾಟಕ ರಾಜ್ಯದ ಕಾನೂನು ವಿಶ್ವವಿದ್ಯಾಲಯ ಇಲ್ಲಿ ಎಲ್ಲಿದೆ ಅಂತ ಕೇಳಿದರೆ ಮೈಸೂರು ಬೆಂಗಳೂರು ತುಮಕೂರು ಹುಬ್ಬಳ್ಳಿ ಅಂತ ನಾಲ್ಕು ಆಪ್ಷನ್ ಇದ್ದಾವೆ ನೋಡಿ ಇಲ್ಲಿ 2009ರಲ್ಲಿ ಕರ್ನಾಟಕದಲ್ಲಿ ಕಾನೂನು ವಿಶ್ವವಿದ್ಯಾಲಯನ ಫಸ್ಟ್ ಟೈಮ್ ಇಲ್ಲಿ ಹುಬ್ಬಳ್ಳಿಯಲ್ಲಿ ಸ್ಥಾಪನೆಯನ್ನು ಮಾಡಿದರು 2009ರಲ್ಲಿ ಹುಬ್ಬಳ್ಳಿಯಲ್ಲಿ ಈ ವಿಶ್ವವಿದ್ಯಾಲಯ ಸ್ಥಾಪನೆಯಾಗಿದ್ದು ಪ್ರೊಫೆಸರ್ ಡಾಕ್ಟರ್ ಸಿ ಬಸವರಾಜು ಉಪಕುಲಪತಿಗಳು ಇಲ್ಲಿ ಆಗಿರ್ತಾರೆ ಮುಂದಿನ ಒಂದು ಆರ್ಟಿಕಲ್ ನೋಡೋದಾದರೆ ವಿಶ್ವಕಪ್ ಟೂರ್ನಿಗಳಲ್ಲಿ ನಾಯಕನಾಗಿ ಅತಿ ಹೆಚ್ಚು ಪಂದ್ಯ ಆಡಿರುವ ಆಟಗಾರ ಯಾರು ಅಂತ ವಿಶ್ವಕಪ್ ಟೂರ್ನಿಗಳಲ್ಲಿ ನಾಯಕನಾಗಿ ಅತಿ ಹೆಚ್ಚು ಪಂದ್ಯಗಳನ್ನು ಆಡಿರ್ತಕ್ಕಂಥ ಒಂದು ಆಟಗಾರ ಯಾರು ಅಂತ ಕೇಳಿದರೆ ಅಲ್ಲಿ ಯಾರಪ್ಪ ಅಂತಂದರೆ ರೀಕಿ ಪಾಂಟಿಂಗ್ ಎಂಬತಕ್ಕವರು ರೀಕಿ ಪಾಂಟಿಂಗ್ ಎಂಬತಕ್ಕಂಥವರು ಆಸ್ಟ್ರೇಲಿಯಾ ನಾಯಕನಾಗಿ ರೀಕಿ ಪಾಂಟಿಂಗ್ ಅವರು 77 ಪಂದ್ಯಗಳಲ್ಲಿ ತಂಡದ ನಾಯಕತ್ವವನ್ನು ವಹಿಸಿದ್ದು 48 ಪಂದ್ಯಗಳಲ್ಲಿ ಇಲ್ಲಿ ತಂಡಕ್ಕೆ ಗೆಲುವನ್ನು ಕೂಡ ಇಲ್ಲಿ ತಂದುಕೊಟ್ಟಿದ್ದಾರೆ ಓಕೆ ಇಲ್ಲಿ ಜನರಲ್ ನಾಲೆಜ್ ಅಂತ ಪ್ರತಿದಿನ ಒಂದು ಆರ್ಟಿಕಲ್ ಬರ್ತದೆ ನೋಡ್ಕೊಂಬಿಡೋಣ 2021ರ ಜನವರಿಯಲ್ಲಿ ಚೆನ್ನೈ ಬಂದರಿನಲ್ಲಿ ಡಾಕ್ಟರ್ ಹರ್ಷವರ್ಧನ್ ಅವರು ಪ್ರಾರಂಭ ಮಾಡಿದ ಕರಾವಳಿ ಸಂಶೋಧನಾ ವಾಹನ ಯಾವುದು ಅಂತ ಕೇಳಿದರೆ ಸಾಗರ್ ಅನ್ವೇಷಿಕ ಅಂತ ಕರೀತಾರೆ ನೆನಪಿಟ್ಕೊಳ್ಳಿ 2021ರ ಜನವರಿ 9ರಂದು ಆಚರಿಸಲ್ಪಟ್ಟ 16ನೇ ಪ್ರವಾಸಿ ಭಾರತೀಯ ದಿವಸದ ವಿಷಯ ಏನು ಅಂತ ಕೇಳಿದರೆ ಆತ್ಮನಿರ್ಭರ್ ಭಾರತ ಕೊಡುಗೆಯಾಗಿರ್ತದೆ ಜನವರಿ 2021ರ ಒಂದು ವಿಶ್ವದ ಅತಿದೊಡ್ಡ ಇಂಧನ ಸೇವಾ ಕಂಪನಿ ಯಾವುದು ಅಂತ ಕೇಳಿದರೆ ಎನರ್ಜಿ ಎಫಿಷಿಯನ್ಸಿ ಸರ್ವಿಸಸ್ ಲಿಮಿಟೆಡ್ ಅಂತ ಇತ್ತೀಚೆಗೆ ನೀಲ್ ಶರಹನ್ ಅವರು ನಿಧನರಾದರು ಅವರು ಯಾರು ಅಂತ ಕೇಳಿದರೆ ಅವರು ಲೇಖಕರಾಗಿರ್ತಾರೆ ಇತ್ತೀಚೆಗೆ COVID-19 ವ್ಯಾಕ್ಸಿನ್ಗಾಗಿ ರಚಿಸಲಾದ ಅಧಿಕಾರ ಸಮಿತಿಯ ಮುಖ್ಯಸ್ಥರು ಯಾರು ನೇಮಕಗೊಂಡಿದ್ದಾರೆ ಅಂತ ಇಲ್ಲಿ ಕೇಳಿದರೆ ಇಲ್ಲಿ RS ಶರ್ಮಾ ಅವರು ನೇಮಕ ಹೊಂದಿದ್ದರು ಇತ್ತೀಚೆಗೆ ಯಾವ ರಾಜ್ಯ ಸರ್ಕಾರವು ಪಿಪ್ಲಿಯನ್ನು ಪ್ರವಾಸೋದ್ಯಮ ಒಂದು ಕೇಂದ್ರವಾಗಿ ಅಭಿವೃದ್ಧಿಪಡಿಸಲು ನಿರ್ಧಾರ ಮಾಡಿದೆ ಅಂತ ಕೇಳಿದರೆ ಹರಿಯಾಣ ಇಲ್ಲಿ ಸರಿಯಾದ ಉತ್ತರ ಇತ್ತೀಚೆಗೆ ಬಿಡುಗಡೆಯಾದ ಹ್ಯಾನ್ಲಿ ಪಾಸ್ಪೋರ್ಟ್ ಸೂಚ್ಯಂಕದಲ್ಲಿ ಯಾವ ದೇಶ ಅಗ್ರಸ್ಥಾನದಲ್ಲಿದೆ ಅಂತ ಕೇಳಿದರೆ ಜಪಾನ್ ಇಲ್ಲಿ ಸರಿಯಾದ ಉತ್ತರ ಮತ್ತು ಇಲ್ಲಿ ಇತ್ತೀಚೆಗೆ ರಾಷ್ಟ್ರೀಯ ಯುವ ದಿನವನ್ನು ಯಾವ ದಿನಾಂಕದಂದು ಆಚರಣೆ ಮಾಡಲಾಯಿತು ಅಂತ ಇದೆ 12 ಜನವರಿ ಇತ್ತೀಚೆಗೆ ಯಾವ ರಾಜ್ಯದ ಮುಖ್ಯಮಂತ್ರಿ ಆರೋಗ್ಯ ಮೇಳವನ್ನು ಉದ್ಘಾಟನೆ ಮಾಡಲಿದ್ದಾರೆ ಅಂತ ಕೇಳಿದರೆ ಉತ್ತರ ಪ್ರದೇಶ ಇಲ್ಲಿ ಸರಿಯಾದ ಉತ್ತರ ಇತ್ತೀಚೆಗೆ 15ನೇ ಒಂದು ಭಾರತೀಯ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಕಂಟ್ರಿ ಇನ್ ಫೋಕಸ್ ಆಗಿ ಆಯ್ಕೆಯಾದ ದೇಶ ಯಾವುದು ಅಂತ ಕೇಳಿದರೆ ಇಲ್ಲಿ ಬಾಂಗ್ಲಾದೇಶ ಸರಿಯಾದ ಉತ್ತರ ಆಗಿದೆ ನೋಡಿ ತುಂಬ ಸ್ಪೀಡಾಗಿ ನಿಮಗೆ ಆಗ್ತಾ ಇದ್ದರೆ ಪ್ಲೀಸ್ ಕಾಮೆಂಟ್ ಮಾಡಿ ಮುಂದೆ ಬರ್ತಕ್ಕಂಥ ವಿಡಿಯೋಗಳಲ್ಲಿ ಸ್ಲೋ ಆಗಿ ಮಾಡ್ಕೊಳ್ತೇನೆ ಆದರೆ ಇಲ್ಲಿ ಕರೆಕ್ಟಾಗಿ ನೀವು ಕಾಮೆಂಟನ್ನು ಮಾಡಬೇಕಾಗಿರ್ತದೆ ಓಕೆ ಮತ್ತು ಇಲ್ಲಿ ಕ್ಲಾಸಸ್ಗಳು ತುಂಬ ಇಂಪಾರ್ಟೆಂಟ್ ಇದ್ದಾವೆ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ ಎಲ್ಲ ನಿಮ್ಮ ಒಂದು ಎಕ್ಸಾಮ್ಗಳಿಗೆ ಹೆಲ್ಪ್ಫುಲ್ ಆಗ್ತಕ್ಕಂಥ ಒಂದು ಕ್ಲಾಸಸ್ಗಳನ್ನು ಮಾಡ್ಕೊಳ್ತಾ ಹೋಗ್ತಾ ಇದ್ದೇವೆ ಮುಂದಿನ ಒಂದು ಪ್ರಶ್ನೆ ನೋಡೋಣ ಸಾಗರದಲ್ಲಿ ಆಮ್ಲಜನಕದ ಉತ್ಪತ್ತಿ ಅಂತ ಇದೆ ಭೂಮಿಯ ಮೇಲಿನ ಆಮ್ಲಜನಕ ಉತ್ಪಾದನೆ ಒಂದು ಸರಿಸುಮಾರು 1/4ದಷ್ಟು ಸಾಗರದಿಂದ ಇಲ್ಲಿ ಬರುತ್ತದೆ ಎಂದು ವಿಜ್ಞಾನಿಗಳು ಇಲ್ಲಿ ಅಂದಾಜು ಮಾಡಿದ್ದಾರೆ ಈ ಉತ್ಪಾದನೆ ಒಂದು ಬಹುಪಾಲು ಸಾಗರದ ಒಂದು ಸಸ್ಯಗಳು ಪ್ರಾಚಿಗಳು ಮತ್ತು ಕೆಲವು ಬ್ಯಾಕ್ಟೀರಿಯಾಗಳ ಒಂದು ದ್ಯುತಿ ಸಂಶ್ಲೇಷಣೆಯಿಂದ ಆಗ್ತದೆ ಒಂದು ವಿಶಿಷ್ಟ ಜಾತಿಯ ಒಂದು ಫ್ಲೋರೋರೋಕಸ್ ಅಂತ ಕರೀತಾರೆ ಫ್ರೋಕ್ಲೋರೋಕಸೋಸಸ್ ಅಂತ ಈ ಒಂದು ಈ ಭೂಮಿಯ ಮೇಲೆ ಚಿಕ್ಕ ಒಂದು ದ್ಯುತಿ ಸಂಶ್ಲೇಷಕ ಜೀವಿಯಾಗಿದ್ದರು ಆದರೆ ಈ ಸಣ್ಣ ಬ್ಯಾಕ್ಟೀರಿಯಾ ನಮ್ಮ ಒಂದು ಇಡೀ ಜೀವಗೋಳದಲ್ಲಿ ಶೇಕಡ 20% ಆಮ್ಲಜನಕವನ್ನು ಉತ್ಪಾದನೆ ಮಾಡುತ್ತದೆ ಇದು ಭೂಮಿಯ ಮೇಲಿನ ಎಲ್ಲ ಉಷ್ಣವಲಯದ ಒಂದು ಮಳೆ ಕಾಡುಗಳಿಂದ ಹೆಚ್ಚಿನ ಆಮ್ಲಜನಕ ಉತ್ಪಾದಕ ಆಗಿರ್ತದೆ ಅದನ್ನು ನೆನಪಿಟ್ಕೊಳ್ಳಿ ನೋಡಿ ಇಲ್ಲಿ ನಾನು ಥಂಬ್ನೇಲ್ ಹಾಕಿದೆ G20 ಏಷ್ಯಾದ ಬೆನ್ನಲ್ಲೇ ಕ್ವಾಡ್ ಆತಿಥ್ಯಕ್ಕೆ ಸಜ್ಜು ಅಂತ ಆತಿಥ್ಯದ ಒಂದು ಯಶಸ್ಸಿನಲ್ಲಿ ಬೆನ್ನಲ್ಲೇ ಕ್ವಾಡ್ ಭಾರತ ಆಸ್ಟ್ರೇಲಿಯಾ ಜಪಾನ್ ಮತ್ತು ಅಮೆರಿಕಾ ದೇಶಗಳ ಒಕ್ಕೂಟ ಈ ಒಂದು ಶೃಂಗದ ಆತಿಥ್ಯ ವಹಿಸಲು ಭಾರತ ಇಲ್ಲಿ ಸಿದ್ಧತೆ ನಡೆಸ್ತಾ ಇದೆ ಎಂದು ಇಲ್ಲಿ ರಷ್ಯಾ ಇಲ್ಲಿ ಮತ್ತು ಚೀನಾಗಳ ದೇಶಗಳ ಆತಂಕಕ್ಕೆ ಇಲ್ಲಿ ಕಾರಣ ಆಗಿದೆ ಮುಂದಿನ ಜನವರಿ 26ರ ವೇಳೆಗೆ ಶೃಂಗಸಭೆ ನಡೆಸಬಹುದು ಎಂಬ ಒಂದು ಪ್ರಸ್ತಾವನೆ ಕೂಡ ಇಲ್ಲಿ ನರೇಂದ್ರ ಮೋದಿ ಅವರು ನೇತೃತ್ವದ ಒಂದು ಕೇಂದ್ರ ಸರ್ಕಾರ ಇಲ್ಲಿ ಪರಿಗಣಿಸಿದೆ ಏಷ್ಯನ್ ಕಪ್ ಅಂತ ಇದೆ ಏಷ್ಯನ್ ಕಪ್ ರೆಫರಿಯಾಗಿ ಯುಮಾಶಿತಾ ಅಂತ ಇದೆ ಮುಂಬರುವ ಪುರುಷರ ಏಷ್ಯನ್ ಕಪ್ನಲ್ಲಿ ಜಪಾನ್ನ ಒಂದು ಯೋಶಿನಿ ಯಮಾಶಿತಾ ರೆಫರಿಯಾಗಿ ಕಾರ್ಯವನ್ನು ನಿರ್ವಹಣೆ ಮಾಡಲಿದ್ದಾರೆ ಏಷ್ಯನ್ ಕಪ್ ರೆಫರಿಯಾಗಿ ಕಾರ್ಯನಿರ್ವಹಿಸುವ ಮೊದಲ ಮಹಿಳೆ ಎಂಬ ಒಂದು ಗೌರವಕ್ಕೆ ಪಾತ್ರ ಕೂಡ ಆಗಲಿದ್ದಾರೆ ಕಳೆದ ವರ್ಷ ನಡೆದ ಒಂದು ಪುರುಷರ ವಿಶ್ವಕಪ್ನಲ್ಲಿ ರೆಫರಿಯಾಗಿ ಕಾರ್ಯನಿರ್ವಹಿಸಿ ಗಮನ ಸೆಳೆದಿದ್ದರು ಇವರು ಮಹಿಳಾ ಅಧಿಕಾರಿಗಳೊಂದು ಪೈಕಿ ಯೋಶಿನಿ ಯಮಾಶಿತಾ ಅವರಿಗೆ ಒಬ್ಬರು ಇದ್ದಾರೆ ಅಂತ ಇಲ್ಲಿ ಮಾಹಿತಿಗಳನ್ನು ಕೊಟ್ಟಿದ್ದಾರೆ ಏಷ್ಯನ್ ಗೇಮ್ಸ್ ಒಡಿಶಾದಿಂದ ಆರ್ಥಿಕ ನೆರವು ಅಂತ ಇದೆ ಏಷ್ಯನ್ ಗೇಮ್ಸ್ಗೆ ಇಲ್ಲಿ ಪ್ರತಿಷ್ಠಿತ ಏಷ್ಯನ್ ಗೇಮ್ಸ್ ಸೆಪ್ಟೆಂಬರ್ 23ರಿಂದ ಅಕ್ಟೋಬರ್ 8ರವರೆಗೆ ಚೀನಾದಲ್ಲಿ ನಡೆಯುತ್ತದೆ ಈ ಹಿನ್ನೆಲೆಯಲ್ಲಿ ಕ್ರೀಡಾಪಟುಗಳನ್ನು ಪ್ರೋತ್ಸಾಹ ಮಾಡುವುದರಲ್ಲಿ ಇತರೆಲ್ಲ ಒಂದು ರಾಜ್ಯಗಳಿಗಿಂತ ಮೊದಲ ಸ್ಥಾನದಲ್ಲಿ ನಿಲ್ಲುವ ಒಂದು ಒಡಿಶಾ ಸರ್ಕಾರ ಒಂದು ಪ್ರಸಕ್ತ ಏಷ್ಯನ್ ಗೇಮ್ಸ್ನಲ್ಲಿ ಪಾಲ್ಗೊಳ್ಳುವ ಒಂದು ತಮ್ಮ ಒಂದು ರಾಜ್ಯದ 13 ಅಥ್ಲೀಟ್ಗಳಿಗೆ ತಲಾ 10 ಲಕ್ಷ ರೂಪಾಯಿ ಸಹಾಯಧನ ನೀಡುವುದಾಗಿ ಇಲ್ಲಿ ಘೋಷಣೆಯನ್ನು ಮಾಡಿದ್ದಾರೆ ಓಕೆ ಮುಂದಿನ ಒಂದು ಆರ್ಟಿಕಲ್ ನೋಡೋಣ ಕಾರವಾರಕ್ಕೆ ಬಂದಂಥ ಒಂದು ಸಾಮ್ರಾಟ್ ನೌಕೆ ಅಂತ ಇದೆ ಏನಪ್ಪ ಸಾಮ್ರಾಟ್ ನೌಕೆ ಅಂತ ನೋಡೋದಾದರೆ ಭಾರತೀಯ ಕೋಸ್ಟ್ ಗಾರ್ಡ್ನ ಅತಿದೊಡ್ಡ ಗಸ್ತು ಹಾಗೂ ಕಾರ್ಯಾಚರಣೆ ನೌಕೆಗಳಲ್ಲಿ ಒಂದಾದ ICG ಸಾಮ್ರಾಟ್ CG-47 ಕಾರವಾರ ವಾಣಿಜ್ಯ ಬಂದರಿಗೆ ಆಗಮಿಸಿ ಲಂಗರು ಹಾಕಿದೆ 12.9 ಮೀಟರ್ ಅಗಲ 105 ಮೀಟರ್ ಉದ್ದ ಇರತಕ್ಕಂಥ ಒಂದು ಬೃಹತ್ ನೌಕೆ ಇದಾಗಿದ್ದು ಆಧುನಿಕ ಶಸ್ತ್ರಾಸ್ತ್ರಗಳನ್ನು ಹೊಂದಿರತಕ್ಕಂಥದ್ದು 2 LLH ಹೆಲಿಕಾಪ್ಟರ್ಗಳನ್ನು ಇದರ ಮೇಲೆ ಇಳಿಸಬಹುದಾಗಿದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ ವಿಶ್ವಸುಂದರಿ ಸ್ಪರ್ಧೆಗಳಿಗೆ ವಯಸ್ಸಿನ ಮಿತಿ ಇಲ್ಲ ಅಂತ ಕೊಟ್ಟಿದ್ದಾರೆ ಮಿಸ್ ಯೂನಿವರ್ಸ್ ಸ್ಪರ್ಧೆಗಳಲ್ಲಿ ಭಾಗವಹಿಸಲು ಇನ್ನು ಮುಂದೆ ವಯಸ್ಸಿನ ಮಿತಿ ಇಲ್ಲ 18 ವರ್ಷ ಮೇಲ್ಪಟ್ಟ ಯಾರಾದರೂ ಇಲ್ಲಿ ಸ್ಪರ್ಧೆ ಮಾಡಬಹುದು ವಯಸ್ಸಿನ ಮಿತಿಯನ್ನು ತೆರವು ಮಾಡುವ ಒಂದು ಮೂಲಕ ಸಂಘಟಕರು ಮಹತ್ವದ ಒಂದು ನಿರ್ಧಾರ ಕೈಗೊಂಡಿದ್ದಾರೆ ಇಲ್ಲಿಯವರೆಗೆ 28 ವರ್ಷ ಮೇಲ್ಪಟ್ಟವರಿಗೆ ಭಾಗವಹಿಸಲು ಅವಕಾಶ ಇರಲಿಲ್ಲ ಮುಂದಿನ ಒಂದು ಆರ್ಟಿಕಲ್ ನೋಡೋಣ
ಟ್ಯಾಕ್ಟಿಕಲ್ ಕಾಂಬ್ಯಾಟ್ ರೋಬೋ ಅಂತ ಇದೆ. ಏನಪ್ಪ ಇದು ಅಂತಂದರೆ ಸೇನಾ 5.0 ಅಂತಕ್ಕಂಥ ಒಂದು ರೋಬೋಟ್. ಇದು ಸಾಮರ್ಥ್ಯ ನೋಡೋದಾದರೆ 500 ಕಿಲೋ ಇದೆ. 2 ಕಿಲೋಮೀಟರ್ ದೂರದಿಂದಲೂ ನಿಯಂತ್ರಣ ಮಾಡ್ಬೋದು. ವೈಶಿಷ್ಟ್ಯ ನೋಡೋದಾದ್ರೆ ಮರುಭೂಮಿ ಕಡಲ ತೀರ ಗುಡ್ಡ ಪ್ರದೇಶದಲ್ಲೂ ಚಾಲನೆ ಆಗ್ತದೆ. ಯಾವೆಲ್ಲ ಕೆಲಸಕ್ಕೆ ಬಳಕೆ ಅಂತಲೇ ಶತ್ರುಗಳು ಉಗ್ರರ ಮೇಲೆ ಇಲ್ಲಿ ದಾಳಿ ಮಾಡ್ಬೋದು, ರಕ್ಷಣಾ ಕಾರ್ಯಾಚರಣೆ ಮಾಡ್ಬೋದು, ಗಡಿಯಲ್ಲಿ ಗಸ್ತು ಕಾರ್ಯಾಚರಣೆ ಮಾಡ್ಬೋದು, ಚಮತೆಯಲ್ಲಿ ಇದನ್ನು ಮಾಡ್ಬೋದು. ಉಪಯೋಗ ನೋಡೋದಾದರೆ ಉಗ್ರರ ನಿಗ್ರಹಕ್ಕೆ ಯೋಧರು ಇಲ್ಲಿ ಪ್ರಾಣ ಕಳೆದುಕೊಳ್ಳುವ ಸಾಧ್ಯತೆ ಹೆಚ್ಚಿರುವ ಒಂದು ಕಾರಣ ಇದನ್ನು ಬಳಸ್ಬೋದು ಅಲ್ಲಿ ಆ ಒಂದು ಜಾಗದಲ್ಲೆಲ್ಲ. ತಯಾರಕರು ನೋಡೋದಾದ್ರೆ ರಾಜಸ್ಥಾನದ ಕ್ಲಬ್ ಫಸ್ಟ್ ರೋಬೋಟಿಕ್ಸ್ ಖಾಸಗಿ ಸಂಸ್ಥೆ ಇದನ್ನು ತಯಾರು ಮಾಡಿದೆ. ಓಕೆ, ಏನಪ್ಪ ಇದು ಅಂತ ನೋಡೋದಾದರೆ ಟ್ಯಾಕ್ಟಿಕಲ್ ಕಾಂಬ್ಯಾಟ್ ಎಂಬತಕ್ಕಂಥ ಒಂದು ರೋಬೋ. 5 ಮಿಲಿಯನ್ ಯುರೋ ವೆಚ್ಚದಲ್ಲಿ ನಿರ್ಮಿಸಲು ಯೋಜನೆ ಅಂತ ಇದೆ. ಸಿಟಿ ಆಫ್ ಪಡೆಲ್ ಎಂಥ ಒಂದು ನಿರ್ಮಾಣಕ್ಕೆ ಕ್ರಿಸ್ಟಿಯಾನೋ ರೊನಾಲ್ಡೋ ಇಲ್ಲಿ ಸಜ್ಜಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಿಟಿ ಆಫ್ ಪಡೆಲ್ ಅದನ್ನು ನೆನಪಿಟ್ಕೊಳ್ಳಿ, ಕ್ರಿಸ್ಟಿಯಾನೋ ರೊನಾಲ್ಡೋಗೆ ಇದು ಸಂಬಂಧ ಹೊಂದಿದೆ. ಸುಪ್ರೀಂ ಕೇಸುಗಳ ಒಂದು ಮಾಹಿತಿ ಆ ಒಂದು ಕ್ಷಣದಲ್ಲೇ ವೆಬ್ಸೈಟ್ನಲ್ಲಿ ಲಭ್ಯ ಅಂತ ಇದೆ. ಅಂದರೆ ಏನು ಸುಪ್ರೀಂ ಕೋರ್ಟ್ನಲ್ಲಿ ಏನು ಮಾಹಿತಿ ಏನು ಜಡ್ಜ್ಮೆಂಟ್ ಆಗಿರ್ತದೆ ಅದು ಒಂದು ಕ್ಷಣದಲ್ಲೇ ಏನು ವೆಬ್ಸೈಟ್ನಲ್ಲಿ ಲಭ್ಯ ಆಗೋದಕ್ಕೆ ಇಲ್ಲಿ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಓಕೆ, ಇದಾಗಿತ್ತು ಇವತ್ತಿನ ಒಂದು ಕರೆಂಟ್ ಅಫೇರ್ಸ್. ವಿಡಿಯೋ ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ವಿಡಿಯೋನ ಮುಗಿಸ್ತಾ ಇದ್ದೇನೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ವಂದೇ ಮಾತರಂ.